evening. Good evening, sir. என்ன தரமா? ஆ சார் நீங்க? தரமா கேக்குதே. ஓ சிக்கப்பா இதுரு அது சார் ரிசீவ் மாரிய. ஏனோ? சிக்கப்பா இதுரு அதுக்கு ரிசீவ் மாரிய லாச்சு. சௌதா. சும்மே. ஏன் மஸ்தா இதுரு? நானு சப்பாத்தி தின்தா இதுனி. சௌதா நம்மதுல்லா? டெஃபினட்லி சார் கூட நான் அதரல ஏனது. சௌதா. ஆர்த்து கொடுவர் அந்த சட்டர்டே. ಸಾಟರ್ಡೆ ಕೊಡುವರ ಅಂತ ಎಲ್ಲಿ ಸರ್ ನಾವು ಅಡುಗೆ ಮಾಡ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ ಸರ್ ಬೇಡ ಇರ್ಲಿ ಅಲ್ಲೇ ಅಲ್ಲೇ ಆರ್ಡರ್ ಕೊಟ್ಟು ತಗೊಳ್ಳೋಣ ಹಾಗೆ ಅಲ್ವಾ ಸಾಟರ್ಡೆ 9:30 ಬರ್ತೇನೆ ನಾನು ಸರ್ ಲೇಟ್ ಆಗ್ಬಿಡುತ್ತೆ ನಾನು ಯಾಕಂದ್ರೆ ನಾನು ಬೇಗನೆ ಮನೆಯಿಂದ ಹೊರಟಿರ್ತೀನಿ ಲೇಟ್ ಆಗಿ ಹೋದ್ರೆ ಸುಮ್ಮನೆ ಡೌಟ್ ಬರುತ್ತೆ ಅದಕ್ಕೆ ನೋಡ್ಬಿಟ್ರೆ ನಮ್ ಚಿಕ್ಕಪ್ಪ ಏನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಏನ್ ಮಾಡ್ತಿದ್ಯಾ ಅಂತ ಹೇಳಿ ಎಲ್ಲ ಯಾರು ಸ್ನೇಹಿತರು ಬರ್ತಾ ಇದ್ದಾರೆ ಅದಕ್ಕೆ ಕಾಯ್ತಾ ಇದ್ದೇನೆ ಸಿಕ್ಸ್ ಗೆನೆ ಹೊರಟಿರೋದು ಬೇಗನೆ ಹೊರಟಿರೋದು ನೀನು ಏನ್ ಮಾಡ್ತೀನಿ ಅಂತ ಹೇಳಿ ಮನೆಗೆ ಎಳ್ಕೊಂಡು ಹೋಗ್ಬಿಡ್ತಾರೆ ಅದಕ್ಕೆ ಎಷ್ಟೊತ್ತಿಗೆ ಎಷ್ಟು ಗಂಟೆಗೆ ಬರ್ತೀರಾ ಕರೆಕ್ಟ್ ಆಗಿ ಹೇಳಿ ಬೇಗ ಅಂದ್ರು ಶಾರ್ಪ್ ಟೈಮ್ 9:30 ಶಾರ್ಪ್ ಅಲ್ಲಿ ಇರ್ತೇನೆ ನಾನು ಅದಕ್ಕಿಂತ ಮುಂಚೆನೆ ಇರ್ತೇನೆ ಅದಕ್ಕಿಂತ ಲೇಟ್ ಅಂತ ಆಗುದಿಲ್ಲ ಅದಕ್ಕಿಂತ ಲೇಟ್ ಆಗುತ್ತೆ ಅದಕ್ಕಿಂತ ಮುಂಚೆನೆ ಇರ್ತೇನೆ ನಾನು ಹೌದಾ ನೋಡೋಣ ಬಿಡಿ ಮನೆಯಲ್ಲೂ ಎಲ್ಲೂ ಇರ್ತೇನೆ ಅದಕ್ಕಿಂತ ಮುಂಚೆ ಬೇಡ ಯಾರಾದ್ರು ಹೋಗೋರು ಬರೋರು ಇರ್ತಾರಲ್ವಾ ಸ್ವಲ್ಪ ಲೇಟ್ ಆಗ್ಲಿ ಅಂತ ನಾನು ಸ್ಟೂಡೆಂಟ್ ಅವ್ರು ಇವ್ರು ಯಾರಾದ್ರು ಇದ್ರೆ ಅಂತ ಓಕೆ ಹಾಗೆ ಅದಕ್ಕಾಗಿ ಅದಕ್ಕಾಗಿ ಅದಕ್ಕೆ ಮೈಸೂರಲ್ಲಿ ನಿಮ್ಗೆ ಸ್ಟೂಡೆಂಟ್ಸ್ ಎಲ್ಲ ಇದಾರಲ್ಲ ಪರಿಚಯ ಅದಕ್ಕೆ ಇರ್ತಾರೆ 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 ಯಾವ್ದು ಕಾಸಿಗೆ ಹೋಗ್ತೇವಲ್ಲ ಅದಕ್ಕೆ ಅಲ್ಲಿಗೆ ಸಾಟರ್ಡೆ ನಾವು ನೈಟ್ ಸೇರಿದ್ರೆ ಸಂಡೇ ಇದ್ದು ಮಂಡೆ ಮಾರ್ನಿಂಗ್ ಹೊರಗೆ ಬರ್ತೇವೆ ಆಯ್ತಾ ಮಂಡೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಿಟ್ಟು ನಮ್ಮ ಹತ್ರ ನಂಗೇನ್ ತೊಂದ್ರೆ ನಾನೇನ್ ಮನೆಗೆ ಹಂಗೆ ಹೋಗೋದಲ್ಲ ಹೌದು ಅದೇ ಅರ್ಲಿ ಮಾರ್ನಿಂಗ್ ಮಾತ್ರ ಮಂಡೆ ಆಯ್ತಾ ಒಂದು 5:30-6 ಗಂಟೆಗೆ 5:30-6 ಗಂಟೆಗೆಲ್ಲ ವೆಕೆಟ್ ಮಾಡೋಣ ಮಂಡೆ ಎಲ್ಲಿ ಸರ್ ಎಲ್ಲಿ ಸ್ಟೇ ಆಗೋದು ಎಲ್ಲಿ ಆಗೋಣ ನೀಟ್ ಆಗಿದ್ವಲ್ಲ ಅಲ್ಲೇ ನಿಯರ್ ಬೈ ಅಲ್ಲೇ ಎಲ್ಲಾದ್ರೂ ನೋಡಿ ಯಾಕಂದ್ರೆ ಅದು ಬೆಟರ್ ಅದು ಸೇಫ್ ಏರಿಯಾ ಅಲ್ಲಿ ಯಾವ್ದೊಂದು ದರ್ಶನ್ ದರ್ಶನ್ ಅಂತ ಯಾವ್ದು ಇದೆ ಅಲ್ಲಿ ನೋಡಿದ್ರಾ ದರ್ಶನ್ ಅಂತ ಯಾವ್ದು ಅಡ್ವರ್ಟೈಸ್ ನೋಡಿದಂಗೆ ಹೌದಾ ದರ್ಶನ್ ಪ್ಯಾಲೇಸ್ ಅಂತ ಇದೆಯಾ ಗೊತ್ತಿಲ್ಲ ನನ್ಗೆ ನೋಡಿ ಸರ್ ಅದೇ ಆ ರೋಡ್ ಅಲ್ಲೇ ಇದೆ ಮೋಸ್ಟ್ ಅಡ್ವರ್ಟೈಸ್ಮೆಂಟ್ ಅಲ್ಲೆಲ್ಲ ಪ್ಯಾಲೇಸ್ ಇದು ಅದರ ರೂಮ್ಸ್ ಎಲ್ಲ ಇದು ತೋರಿಸ್ ಡಿಸ್ಪ್ಲೇ ಮಾಡ್ತಾರಾ ಅಲ್ಲಲ್ಲ ಅಡ್ವರ್ಟೈಸ್ ಬೆಸ್ಟ್ ಇದು ಅಕಮೆಂಡೇಶನ್ ಫಾರ್ ಟೂರಿಸ್ಟ್ ದರ್ಶನ್ ಪ್ಯಾಲೇಸ್ ಅಂತ ಏನ ಇತ್ತು ಟೇಸ್ಟಿ ಫುಡ್ ಓಕೆ ಟೇಸ್ಟಿ ಫುಡ್ ಅಂತ ವೆಜ್ ಅಂಡ್ ನಾನ್ ವೆಜ್ ಅಂತ ಇತ್ತು ನೀವು ಯಾವಾಗ ನೋಡಿದ್ರು ಸರ್ ಯಾವ ಗ್ಯಾಪ್ ಅಲ್ಲಿ ನೋಡಿದ್ರು ಯಾವ್ದು ಇದ್ರಲ್ಲಿ ಬೋರ್ಡ್ ಹಾಕಿದ್ರೆ ದೊಡ್ಡ ಬೋರ್ಡ್ ಮೈಸೂರು ಎಂಟರ್ ಆಗುವಾಗ ದೊಡ್ಡ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿದ್ದಾರೆ ಓಕೆ ಅದೇ ಆ ಸರೌಂಡಿಂಗ್ ಅಲ್ಲೇ ನಿಯರ್ ಬೈ ಮಾಡಿದ್ರೆ ಬೆಟರ್ ಯಾಕಂದ್ರೆ ನಮ್ಮ ಮನೆಗೂ ಅದಕ್ಕೂ ಬಹಳ ದೂರ ಇದೆ ಅದಕ್ಕೋಸ್ಕರ ಮೇಡಮ್ ಅಲ್ಲೇ ಮಾಡೋಣ ಅಲ್ಲೇ ಮಾಡೋಣ ನೋಡಿ ಸರ್ ಆ ರೋಡ್ ಅಲ್ಲಿ ಮಾಡೋಣ ಇದೆಲ್ಲ ತರ್ತೀರಲ್ಲ ಬಟ್ಟೆಗಳೆಲ್ಲ ಬ್ಯಾಗ್ ಒಂದು ಕಿಟ್ ಇರ್ಲಿ ಹಾ ಸರ್ ಅದೇನ್ ವರಿ ಮಾಡ್ಕೊಳ್ಳುವಂತದ್ ಏನಿಲ್ಲ ಬೇಕು ಅಂದ್ರೆ ಎಷ್ಟೊತ್ತು ಮನೆಗೆ ಆಟೋ ಮಾಡ್ಕೊಂಡು ಹೋಗಿ ನಾನು ಸುಟ್ಕೆ ಬರ್ತೇನೆ ಓಕೆ
ನಿಮ್ ಸಮಾಚಾರ ಹೇಳ್ಬೇಕು ಸರ್. ಇಲ್ಲ ಖುಷಿ ಆಗುತ್ತಾ ಇಲ್ವಾ? ಸ್ಟೇ ಆಗ್ತಾ ಇರೋದು. ಅಯ್ಯೋ ಅದೆಲ್ಲ ಸಿಕ್ಮೇಲೇನೆ ಹೇಳ್ಬೇಕಲ್ವಾ ಹೇಗೆ ಖುಷಿನ ಹೇಗೆ. ಅಲ್ಲ ಈ ಆಕ್ಚುಲಿ ಖುಷಿ ಆಗ್ಬೇಕು ಈಗ. ಬೇಜಾರೇನು ಆಗ್ತಾ ಇಲ್ಲ, ಮ್ಯೂಟ್ ಮಾಡ್ತಿದ್ದೀವಿ ಅನ್ನೋ ಖುಷಿ ತುಂಬಾ ಇದೆ. ಬೇಜಾರೇನು ಇಲ್ಲ ಸರ್, ಮ್ಯೂಟ್ ಮಾಡ್ತಿದ್ದೀವಿ ಅಲ್ಲ ಅನ್ನೋ ಖುಷಿ ತುಂಬಾ ಇದೆ ಅಂದೆ. ಅದೇ ಹೇಳ್ತಾ ಇರೋದು, ಗೊತ್ತಾಗ್ತಾ ಇದ್ದೇವೆ ಅಂದ್ರೆ ಖುಷಿ ಆಗ್ಬೇಕಲ್ಲ. ಗೊತ್ತಾಗ್ತಾ ಇದ್ದೇವೆ ಅಂದ್ರೆ ಖುಷಿ ಬರ್ಬೇಕಲ್ಲ. ಒಳಗಿಂದ ಒಳಗೆ ಒಂದ್ ಸುಮ್ ಸುಮ್ಮನೆ ಇರ್ಬೇಕಲ್ಲ. ಹಂಗಂದ್ರೆ ಒಳಗಿಂದ ಒಂದು ಕ್ರಿಯೇಷನ್ ಆಗ್ಬೇಕಲ್ವಾ? ಹಂಗೇನಪ್ಪ ಗೊತ್ತಿಲ್ಲ ಸರ್, ಅದೆಲ್ಲ ನಂಗೆ ಕ್ರಿಯೇಷನ್ ಆಗ್ತಾ ಇಲ್ವಾ? ಇಲ್ಲ ಹೊಸತಿ ಇದೆಲ್ಲ ಏನೋ ಹೊಸದನ್ಸ್ತಾ ಇದೆ. ಮಾತಾಡ್ತಾ ಮಾತಾಡ್ತಾನೆ ಕ್ರಿಯೇಷನ್ ನಡಿಬೇಕು ಲೆಕ್ಕ ಆದ್ರೆ. ಇನ್ಸೈಡ್ ಅಲ್ಲಿ ಏನೋ ಗೊತ್ತಿಲ್ಲ ಸರ್ ನಂಗೆ ಅದೆಲ್ಲ. ಹೌದಾ? ಇದೆಲ್ಲ ಮಾಲಿಶ್ ಮಾಡಿ ರೆಡಿ ಮಾಡ್ಬೇಕಾಗುತ್ತೆ. ಇನ್ನಾಗಿದ್ರೆ ಎಲ್ಲ ಮಾಲಿಶ್ ಮಾಡಿ ರೆಡಿ ಮಾಡ್ಬೇಕಾಗುತ್ತೆ. ಅಯ್ಯೋ ನೀನ್ ಯಾವ್ದ್ರ ಬಗ್ಗೆ ಹೇಳ್ತಿದ್ದೀರೋ ಏನೋ ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ. ಅದೇ ಇನ್ನೆಲ್ಲ ಮಾಲಿಶ್ ಮಾಡಿ ಮೇಲ್ಗಡೆ ಇಂದ ಕೆಳಗಡೆ ವರೆಗೆ ಮಾಲಿಶ್ ಮಾಡಿ ರೆಡಿ ಮಾಡ್ಬೇಕಾಗತ್ತೆ. ಹೋಗ್ಲಿ ಬಿಡಿ ಸರ್ ಅದೆಲ್ಲ ಇವಾಗ ಏನಕ್ಕೆ. ಮತ್ತೆ ಸಿಕ್ಕಮೇಲೆ ಮಾತಾಡೋಣ ಅಲ್ವಾ? ಸರಿ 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 ಸರಿ, ಊಟ ಆಮೇಲೆ ಒಟ್ಟಿಗೆ ಮಾಡೋಣ ಅಲ್ಲಿ. ಶೂರ್ ಸರ್. ಊಟ ಮಾಡ್ಬೇಡಿ, ಊಟ ಮಾಡ್ಬೇಡಿ, ಒಟ್ಟಿಗೆ ಆಮೇಲೆ ಮಾಡೋಣ. ಓಕೆ ಸರಿಯಾ? ಸರಿ ಸರಿ. ಓಕೆ ಹಾಗಾದ್ರೆ ಬಾಯ್ ಬಾಯ್. ಮತ್ತೆ ಕಾಲೇಜಲ್ಲಿ ಇದ್ದೀರಾ ಸರ್ ನೀವು? ಇಲ್ಲ ಹೊರಗಡೆ ಇದ್ದೇನೆ. ಕ್ಲಾಸ್ ಇತ್ತ ನಮ್ಮ ಯೂನಿಯನ್ ಅಲ್ಲಿ ಇದ್ದೇನೆ. ನಮ್ಮ ಇದ್ರಲ್ಲಿ ಇದ್ದೇನೆ ಕ್ಲಬ್ ಅಲ್ಲಿ. ಕ್ಲಬ್ ಅಲ್ಲಿ ಅಂದ್ರೆ ನಮ್ಮ ಇವರು ಲೆಕ್ಚರರ್ಸ್ ಯೂನಿಯನ್. ಓಕೆ ಓಕೆ. ಓಕೆ ಕೇಳಿದೆ ಲೆಕ್ಚರರ್. ಲೆಕ್ಚರರ್ ಸಂಘದಲ್ಲಿದ್ದೇನೆ. ಏನ್ ಹೇಳಿದ್ರೆ? ಲೆಕ್ಚರರ್ ಸಂಘ. ಓಕೆ ಓಕೆ. ಯೂನಿಯನ್ ಯೂನಿಯನ್ ಅಲ್ಲಿ ಇದ್ದೇನೆ. ಓಕೆ ಓಕೆ. ಇನ್ನೇನು ಮತ್ತೆ ಸಮಾಚಾರ ಹೇಳ್ಬೇಕಲ್ಲ? ಕಾಫಿ ಆಯ್ತಾ? ಕಾಫಿ ಎಲ್ಲ ಆಯ್ತು. ನಾನು ಇವಾಗ ಊಟ ಮಾಡ್ತಾ ಇದ್ದೀನಿ. ಈ ಟೈಮಲ್ಲೆಲ್ಲ ಮಾಡಬಾರ್ದು ಊಟ, ಯಾಕೆ ಲೇಟ್? ನನಗೆ ಚಪಾತಿ ತಿನ್ಬೇಕು ಅನ್ಸಿತ್ತು, ಅದಕ್ಕೆ ತಿಂತಾ ಇದ್ದೀನಿ ಮತ್ತೆ ಅಷ್ಟೇ. ಮತ್ತೆ ಅದು ಊಟ ಅಲ್ಲ, ಅದು ಸಂಜೆ ಸ್ನಾಕ್ಸ್. ಈಗ ಹಾಗೆ ಅದನ್ನು ಸ್ನಾಕ್ಸ್ ಅಂತ ಹೇಳೋದು. ಬರೀ ಚಪಾತಿ ತಿನ್ಬೇಕು ಅನಿಸ್ತು, ಚಪಾತಿ ತಿಂದೆ, ಸ್ನಾಕ್ಸ್ ಆಯ್ತು. ಓಕೆ ಸ್ನಾಕ್ಸ್ ಟೈಮ್, ಸ್ನಾಕ್ ಟೈಮ್ ಚಪಾತಿ ತಿಂತಾ ಇದ್ದೀನಿ. ಹೇಳ್ಬೇಕಲ್ಲ ಮಧ್ಯಾಹ್ನ ಏನ್ ತಿಂದ್ರಿ? ಚಪಾತಿ. ಮಧ್ಯಾಹ್ನ ಚಪಾತಿಯಾ? ಅದು ಏನ್ ಮಾಡ್ತಿದ್ದೆ, ಮಾರ್ನಿಂಗ್ ಹಾಲು ಕುಡಿದೆ, ಹಾಲು ಬ್ರೆಡ್. 12:30 ಹಂಗೆ, ಏನು 12:30 ಒನ್ ಹಂಗೆ ಚಪಾತಿ ತಿಂದೆ. ಇವಾಗ ಮತ್ತೆ ತಿಂತೀನಿ. ಎಷ್ಟು ಚಪಾತಿ ತಿಂತೀರಿ ಒಂದ್ ಸಲಕ್ಕೆ? ಮೂರ್ ತಿನ್ಬಹುದು. ವೆರಿ ಗುಡ್, ಗುಡ್. ನಿನ್ನ ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಎಕ್ಸ್ಟ್ರಾ. ಓಕೆ ಒಳ್ಳೇದು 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 ಒಳ್ಳೇದು. ಅದ್ರಲ್ಲೂ ಹಾಲು ಸಕ್ಕರೆ ಸರ್, ಮತ್ತೆ ಚಪಾತಿ ಹಾಲು ಸಕ್ಕರೆ ಜೊತೆಗೆ ಚೂರ್ ತುಪ್ಪ, ಸಕ್ಕತ್ತಾಗಿರುತ್ತೆ, ತುಂಬಾ ಇಷ್ಟ. ಅದಕ್ಕಿಂತ ಜಾಮ್ ಒಳ್ಳೇದು, ಜಾಮ್ ಹಾಕ್ಬೇಕು. ಜಾಮ್ ಟೇಸ್ಟ್ ಅದನ್ ಮಾಡಿದೀನಿ, ಬಟ್ ನಂಗೆ ಹಾಲು ಸಕ್ಕರೆ ಚಪಾತಿ ತುಪ್ಪ. ನನಗೆ ಜಾಮ್ ಅಲ್ಲಿ ಇಷ್ಟ. ಹಾ ಜಾಮ್ ಅಲ್ಲಿ ಇಷ್ಟ ನನಗೆ. ಮತ್ತೆ ಏನ್ ಸಮಾಚಾರ? ಹಿಡ್ಕೋಬೇಕು ಅನ್ನೋದಿದೆ ಅಷ್ಟೇ. ಏನಿದೆ ಲೋಕದ ಜಾಪ್ತಿ ಹಿಡ್ಕೊಂಡ್ಬೇಕು ಅನ್ನೋದಿದೆ. ಸಾರಿ, ಯಾವಾಗ ಹಿಡ್ಕೋಬೇಕು ನೋಡೋಣ ಬಿಡಿ ಸರ್. ಸಿಕ್ತಿರಲ್ಲ, ಸಿಕ್ತಿವಲ್ವಾ ಅವಾಗ?
ಸೊ ಅದಾಗ ಎತ್ತು ಹಿಡಿದು ಎಲ್ಲ ಚಿತ್ತಕ್ಕನ್ನೋದಿದೆ ಚಿತ್ತಕ್ಕನ್ನೋದಿದೆ ಏನ್ ಹೇಳಿದ್ರೆ ಅರ್ಥ ಆಗ್ಲಿಲ್ಲ ಇದು ಬಂದ್ಮೇಲೆ ಪ್ರಾಕ್ಟಿಕಲ್ ಮಾಡ್ತೇನೆ ಆಮೇಲೆ ಗೊತ್ತಾಗುತ್ತೆ ಏನೋ ಗೊತ್ತಿಲ್ಲ ತುಂಬಾ ನಂಬಿದೀನಿ ನಂಬ್ಕೊಂಡ್ ಬರ್ತಾ ಇದೀನಿ ಅದೇನ್ ತೊಂದ್ರೆ ಆಗಲ್ಲ ಸರ್ ಅದೇನ್ ತೊಂದ್ರೆ ಆಗಲ್ಲ ಅದಕ್ಕೇನ್ ತೊಂದ್ರೆ ಆಗಲ್ಲ ಆಯ್ತಾ ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಅದೇನ್ ತೊಂದ್ರೆ ಆಗಲ್ಲ ಸರಿಯಾ ಎಲ್ಲ ನೀವಿದ್ದೀರಲ್ಲ ಸರ್ ಧೈರ್ಯಕ್ಕೆ ಎಲ್ಲದಕ್ಕೂ ಹೌದು ರೂಮ್ ನೋಡಿಲ್ವಾ ಮನೆ ನೋಡಿಲ್ವಾ ಎಲ್ಲಿಯೋ ಇನ್ನ ಇಲ್ಲ ನೋಡಿಲ್ಲ ಮನೆ ನೋಡ್ಬೇಕಿತ್ತು ಮನೆ ನೋಡಿದ್ರಂದ್ರೆ ಈಸಿ ಆಗುತ್ತೆ ಅಂದ್ರೆ ನಮ್ಗೆ ಬರಕ್ಕೆ ಹೋಗಕ್ಕೆ ಎಲ್ಲ ಇದ್ದು ಅವಾಗ ಏನಾಗುತ್ತೆ ಮನೆ ಇದ್ರೆ ವಾರ ವಾರ ಬಂದು ಒಂದಿವಸ ನೈಟ್ ಇದ್ದು ಹೋಗ್ಬೋದು ಇವಾಗ ನೆಕ್ಸ್ಟ್ ವೀಕ್ ನಾನು ನೋಡ್ತೇನೆ ಡೆಫಿನೆಟ್ಲಿ ನೆಕ್ಸ್ಟ್ ವೀಕ್ ಪಕ್ಕಾ ಮಾಡ್ಕೊಂಡು ಯಾವ್ದು ಫಿಕ್ಸ್ ಆಗುತ್ತೋ ಅದಕ್ಕೆ ನಾನು ನಿಮ್ಗೆ ಹೇಳ್ತೀನಿ ಸರಿ ಸರಿ ಬೆಡ್ರೂಮ್ ಇರಬೇಕು ಬೆಡ್ರೂಮ್ ಕಿಚನ್ ಇದ್ದು ಕಿಚನ್ ಬೇಕಲ್ವಾ ಅಡಿಗೆ ಮಾಡ್ಲಿಕ್ಕೆ ಬೇಕಲ್ಲ ಹೌದು ಒಂದು ಕಿಚನ್ ಬಾತ್ರೂಮ್ ಅಟ್ಯಾಚ್ ಬಾತ್ರೂಮ್ ಇರೋದು ವೆಸ್ಟರ್ನ್ ವೆಸ್ಟರ್ನ್ ಕಮೋಡ್ ಇರೋದು ವೆಸ್ಟರ್ನ್ ಕಮೋಡ್ ಇರುವಂತದ್ದು ಇದ್ದ ಆ ತರದ ಮನೆ ಇರಬೇಕು ಸಿಂಗಲ್ ಒಂದ್ ರೂಮ್ ಸಾಕು ಸಿಂಗಲ್ ರೂಮ್ ಕಿಚನ್ ಕಿಚನ್ ಇದ್ದು ರೆಂಟ್ ಜಾಸ್ತಿ ಆಗ್ಬೋದು ಮನೆ ನೋಡಿದ್ರೆ ಒನ್ ಬೆಡ್ರೂಮ್ ಇರುವಂತದ್ದು ಇಲ್ಲ ಎಷ್ಟಿರಬಹುದು ಒಂದ್ ಸಿಂಗಲ್ ಅಲ್ವಾ ಒಂದ್ 7,000 ಇರ್ಬೋದೇನೋ ಅದು ಜಾಸ್ತಿ ಆಗುತ್ತಲ್ವಾ ನಿಮ್ಗೆ ಒಂದ್ ನಿಮಿಷ ಏನಾಯ್ತು